ಸಾಮಾಜಿಕ ಹೋರಾಟಗಾರ ಎಚ್ ಎಂ ವೆಂಕಟೇಶ್ ಅವರು ದೂರನ್ನು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಗೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ ಅದು ಸುಪ್ರೀಂ ಕೋರ್ಟ್ ನ ರಿಜಿಸ್ಟ್ರಾರ್ ಜನರಲ್ ಗೆ ಪತ್ರವನ್ನು ಬರೆದಿದ್ದಾರೆ ಆ ಪತ್ರದಲ್ಲಿ ಪ್ರಕರಣವನ್ನು ಸಿಬಿಐ ಗೆ ವರ್ಗಾವಣೆ ಮಾಡಿ ಅಂತ ಸಾಮಾಜಿಕ ಹೋರಾಟಗಾರ ಆಗಿರುವಂತ ಎಚ್ ಎಂ ವೆಂಕಟೇಶ್ ಅವರು ಸಂತ್ರಸ್ತರಿಗಿಂತ ಇಲ್ಲಿ आरोप यार मेले केळिबंदिदे आ आरोपिगेने हेच्चु भद्रतेयन्नु नियोजने माडलागुत्तिदे पोलीसरु आरोपियन्न बंधिसिल्ल अंत कूड इल्ली पत्रदल्लि उल्लेख माडलागिदे सुप्रीम कोर्ट्न रिजिस्ट्रार जनरल गे कोट्टिरुवंत पत्रदल्लि एल्ला अंशगळन्नु उल्लेख माडलागिदे बेरे राज्यक्के तप्पिसिकोळ्ळोदक्कू कूड प्रयत्न पट्टिद्दारे प्रकरणदल्लि गृह सचिवरु सेरि अनेकरु हेळिकेयन्न कूड कोट्टिद्दारे माजी सीएम बीएस यडियूरप्पा कूड हेळिकेयन्न कोट्टिद्दारे सीएम बसवराज बोम्मायी कूड हेळिकेयन्न कोट्टिद्दारे इदरिंद बालकियरिगे न्याय सिगुव विश्वास नम्मल्लि इल्ल नमगिल्ल अनुमानगळु व्यक्तवागता इदे तनिखेयन्न मॉनिटर माडि अंतलू कूड इल्लि मनवियन्न माडिकोळ्ळलागता इदे सामाजिक होराटगार आगिरुवंत एच एम वेंकटेश अवरु दूरनेन सलिके माडिदारे अवरे नम्म जोते ईग संपर्कदल्लिद्दारे वेंकटेश अवरे नमस्ते नमस्ते वेंकटेश्वर सुप्रीम कोर्ट के पत्र बरदी ऐने अंश उल्लेखी नानू निन्ने रात्रे रजिस्ट्रार जनरल हाईकोर्ट आफ् कर्नाटक पत्र बरदु मुख्य न्यायमूर्ति प्रकरण अप्राप्त वयस्सिनी न्याय सिगुव यावुदे लक्षण सरकार तनिखे मत संस्था आगोदिल्ल राज्यद जनरिगे अरिवे अरिवागिदे माध्यमदल्लू कूड निरंतरवागि न्यूस फस्ट नवरु इंचिंचु माहितियन्न जनरिगे प्रकरणदल्लि तलुपुत्ता इद्दारे इल्लि बहळ मुख्यवागि योचने माडबेकागिरोदु ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಯಾದ ಯಡಿಯೂರಪ್ಪ ಅವರು ಇಬ್ಬರು ಕೂಡ ಸ್ವಾಮೀಜಿ ಅವರ ಜನಾಂಗಕ್ಕೆ ಸೇರಿದವರು ಮತ್ತು ಸ್ವಾಮೀಜಿ ಅವರು ಕೊಟ್ಟಂತ ಬಸವ ಭೂಷಣ ಮತ್ತು ಬಸವ ಶ್ರೀ ಪ್ರಶಸ್ತಿಯನ್ನು ಪಡೆದು ಸ್ವಾಮೀಜಿ ಅವರ ಪಾದಾರಿಂದಕ್ಕೆ ಕೈ ಮುಗಿದಿದ್ದಾರೆ ಇವರಿಂದ ಯಾವುದೇ ನ್ಯಾಯ ಈ ಮಕ್ಕಳಿಗೆ ಸಿಗೋದಿಲ್ಲ ರಾಜ್ಯದ ಚುಕ್ರಾಣಿ ಹಿಡಿದಿರತಕ್ಕಂತ ಗ್ರಹ ಸಚಿವರು स्टेटमेंट माध्यम ना नोड़ इद्यार्थी हाईकोर्ट आफ् कर्नाटक मध्य प्रवेश नर विचारण सीबीआई प्रकरण न्यायमूर्ति मॉनिटर सत्य हो रे ಮತ್ತೆ ಆ ನೊಂದಿರತಕ್ಕಂತ ವಿದ್ಯಾರ್ಥಿನಿಯರಿಗೆ ನ್ಯಾಯ ಸಿಗುತ್ತೆ ಅಂತ ಕೂಡ ನಾನು ಪತ್ರದಲ್ಲಿ ಉಲ್ಲೇಖ ಮಾಡಿ ಕಳಿಸಿದಿನಿ ರಿಜಿಸ್ಟ್ರಾರ್ ಜನರಲ್ ಹೈಕೋರ್ಟ್ ಆಫ್ ಕರ್ನಾಟಕದವರು ಅವರಿಗೆ ಮೇಲ್ ತಲುಪಿದೆ ಅವರು ಈಗಾಗಲೇ ಮುಖ್ಯ ನ್ಯಾಯಮೂರ್ತಿಗೆ ಈ ಪತ್ರವನ್ನ ರವಾನೆ ಮಾಡ್ತೀವಿ ಅಂತ ನನಗೆ ಒಂದು ಇದೆ ಹಾಗೇನೇ ಅಡ್ವೊಕೇಟ್ ಜನರಲ್ ಅವರಿಗೂ ಕೂಡ ಈ ಮಾಹಿತಿಯನ್ನು ಕೊಟ್ಟಿದ್ದೀನಿ ಲೋಕಾಯುಕ್ತರವರಿಗೂ ಈ ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯವರಿಗೆ ಈ ವಿಷಯನ ತಲುಪಿಸಿ ಆ ಮಕ್ಕಳಿಗೆ ನೊಂದಿರತಕ್ಕಂತ ಮಕ್ಕಳಿಗೆ ನಿಜವಾಗ್ಲೂ ನನಗೆ ಬಹಳ ಬೇಸರ ಆಗೋದೇನಂದ್ರೆ ನನಗೆ ಒಂದು ವಾರದಿಂದ ತಾವು 140 ಗಂಟೆ ಅಂತ ತೋರಿಸ್ತಾ ಇದ್ದೀರಾ ಪ್ರಕರಣ ದಾಖಲಾಗಿ ನನಗಂತೂ ನನ್ನ ಮನೆಯ ಅಥವಾ ನನ್ನ ಮಗಳಿಗೆ ಈ ತರ ಆಗಿದೆ ಅನ್ನೋ ಭಾವನೆಯಲ್ಲಿ ನಾನು ಪ್ರಕರಣವನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದೀರ ಅಲ್ವಾ ಅಂದ್ರೆ ಈಗ ನಮ್ಮ ಪೊಲೀಸರು ತನಿಖೆಯನ್ನ ಮಾಡ್ತಿದ್ರೆ ಅವರ ಮೇಲೆ ವಿಶ್ವಾಸ ಇಲ್ಲ ಅಂತನಾ ಇಲ್ಲ ಈಗಾಗಲೇ ಚಿತ್ರದುರ್ಗ ಎಸ್ಪಿ ಅವರು ಎರಡು ಸಂದರ್ಭದಲ್ಲಿ ಮಾತಾಡ್ತಾ ಹೇಳ್ತಾರೆ ಯಾವುದೇ ಕಾರಣಕ್ಕೂ ದಸ್ತಗಿರಿ ಮಾಡಬೇಕು ಅಂತ ಹೇಳಿ ಕಾನೂನಿನಲ್ಲಿ ಇಲ್ಲ ಅಂತ ಒಂದು ಮಾತು ಹೇಳ್ತಾರೆ ಅದೇ ಜಿಲ್ಲೆಯಲ್ಲಿ ಫೋಕ್ಸೋ ಕಾಯಿದೆ ಅಡಿಗೆ ಪ್ರಕರಣ ದಾಖಲಾದಂತಹ ಆರೋಪಿಗಳನ್ನ ಬೇರೆ ಚಿತ್ರದುರ್ಗ ಪೊಲೀಸರು ವದ್ಯಾರ್ಪಂದ ಜೈಲಿಗೆ ಕಳಿಸಿದ್ದಾರೆ ಈ ತಾರತಮ್ಯ ಧೋರಣೆ ಆಗಿದೆ ಒಂದು ಎರಡನೇದು ಈಗ ತಾನೇ ನ್ಯೂಸ್ ಪಸ್ಟ್ಗೆ ಪರಶುರಾಮ್ ಮಾತಾಡ್ತಾ ಹೇಳ್ತಾರೆ
ಎರಡನೇ ಆರೋಪಿಯ ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ ನಾವು, ಅಗತ್ಯ ಬಿದ್ದರೆ ಸ್ವಾಮೀಜಿ ಅವರನ್ನು ವಿಚಾರಣೆಗೆ ಒಳಪಡಿಸ್ತೀವಿ ಅಂತ. ನಿಜವಾಗ್ಲೂ ಅವರು ಐಪಿಎಸ್ ಓದಿದ್ದು ಮತ್ತು ಪೊಲೀಸ್ ಇಲಾಖೆಯಲ್ಲಿ ತರಬೇತಿ ಪಡೆದಿದ್ದೇ ಆದ್ರೆ ನಾವು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಮಾತನಾಡ್ತಾರೆ ಅನ್ನೋ ಸ್ಪಷ್ಟಪಡಿಸ್ಬೇಕು ಜನರಿಗೆ. ಮುಖ್ಯ ಆರೋಪಿ ಮೊದಲನೇ ಆರೋಪಿ ಅವ್ರ ಕಣ್ಣು ಮುಂದೆನೆ ಇದ್ದಾರೆ. ಅದೇ ವಿಚಾರದಲ್ಲಿ ಇರ್ಬೇಕಂದ್ರೆ ಎರಡನೇ ಆರೋಪಿಯನ್ನ ಕರೆದು ಇನ್ಕ್ವೈರಿ ಮಾಡೋಕ್ಕಿಂತ ಮೊದಲು ಒಂದನೇ ಆರೋಪಿಯನ್ನು ಕರ್ಕೊಂಡ್ ಬರ್ಬೇಕಾಗಿತ್ತು. ಬಹಳ ಸ್ಟ್ರಾಟಜಿ ಎಲ್ಲೋ ಒಂದ್ ಕಡೆ ಇವರು ತಮ್ಮ ಸುರಗೇಶ್ವರನ್ನ ಈ ಒಂದು ಪ್ರಕರಣದಲ್ಲಿ ಉಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ವೆಂಕಟೇಶ್ವರ ಹೇಳ್ತಾ ಇದ್ರಿ ಇಲ್ಲಿ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿ, ಅವರ ಹೇಳಿಕೆಯನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ನ್ಯೂಸ್ ಫಸ್ಟ್ ಕೂಡ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಲೇ ಬರ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ನೀವು ಹೇಳ್ತಾರೆ ಕಣ್ಣು ಮುಂದೆ ಇದ್ರು ಕೂಡ ಅವರನ್ನ ವಿಚಾರಣೆಗೊಳಪಡಿಸಲಿಲ್ಲ ಅಂತೇಳಿ, ಅಂದ್ರೆ ಪೊಲೀಸರ ಮೇಲೆ ರಾಜಕಾರಣಿಗಳು ಅವರಿಂದ ಏನಾದ್ರೂ ಪ್ರಭಾವಕ್ಕೊಳಗಾಗಿ ಈ ರೀತಿಯಾಗಿ ನಡೆಯನ್ನು ಅನುಸರಿಸ್ತಿದ್ದಾರೆ ಅಂತ ಅನಿಸ್ತಾ ಇದೆಯಾ? ಆ ಥರದ ಅನುಮಾನಗಳು ವ್ಯಕ್ತವಾಗ್ತಿದ್ಯಾ ನಿಮ್ಗೇನಾದ್ರೂ? ಇಲ್ಲ, ಈಗಿನ ಚಿತ್ರದುರ್ಗ MLA ಅವರ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ದೀನಿ ನಿಮ್ಮ ವಾಹಿನಿಯಲ್ಲಿ, ಹಾಗೇನೆ ಮಾಸಪ್ಪವರ ಮಾತು, ಆಮೇಲೆ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಹೇಳೋದು, ಇವೆಲ್ಲವೂ ಕೂಡ ತನಿಖಾಧಿಕಾರಿಗೆ ಪ್ರಭಾವ ಬೀರುತ್ತೆ. ಮತ್ತೆ ಇಡೀ ವ್ಯವಸ್ಥೆ ಏನಿದೆ, IPS ಅಧಿಕಾರಿಗಳು, IAS ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಆ ಮಠದ ಸ್ವಾಮೀಜಿಯೊಂದಿಗೆ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ದಾರೆ. ಈ ತರ ಸಂಬಂಧ ಇಟ್ಕೊಂಡವರಿಂದ ನ್ಯಾಯ ಸಿಗುತ್ತಾ ಅನ್ನೋದು ಒಂದು ಪ್ರಶ್ನೆ ನನಗೆ. ನೀವು ಆರಂಭದಲ್ಲೇ ಹೇಳಿದ್ರಿ ವೆಂಕಟೇಶ್ ಅವರೇ, ಇವತ್ತು ನಮ್ಮ ಮಕ್ಕಳ ಸ್ಥಾನದಲ್ಲಿ ಇರುವಂತವ್ರವರು ಆ ಬಾಲಕಿಯರು, ಅವರ ಸ್ಥಾನದಲ್ಲಿ ನಿಂತ್ಕೊಂಡು ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದೀವಿ ಅಂತೇಳಿ. ಆದರೆ ಈ ಒಂದು ಯೋಚನೆ, ಈ ರೀತಿ ರೀತಿಯಂಥ ಆಲೋಚನೆಗಳು ರಾಜಕಾರಣಿಗಳಿಗೆ ಯಾಕೆ ಬರ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲ ಕಡೆ ಉದ್ಭವಿಸ್ತಾ ಇದೆ ವೆಂಕಟೇಶ್ ಅವರೇ. ಈಗ ನೋಡಿ, ಯಾರ ಮಕ್ಕಳು ಏನ್ ಹಾಳಾಗೋದ್ರ ನನಗೇನು ಅನ್ನೋ ಅಭಿಪ್ರಾಯ ರಾಜಕಾರಣಿಗಳಿಗೆ ಬಂದಿದೆ. ಯಾಕೆ ಅಂದ್ರೆ ಈ ಪ್ರಕರಣದಲ್ಲಿ ಚುನಾವಣೆಯಲ್ಲಿ ಮತದಾನ ಸಂಬಂಧಿತವಾಗಿ ಈ ಪ್ರಕರಣವನ್ನ ನೋಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ನೊಂದಂತಕ್ಕಂತ ಇಬ್ಬರು ವಿದ್ಯಾರ್ಥಿನಿಯರಲ್ಲಿ ನಾನು ಮಾಧ್ಯಮದಲ್ಲಿ ನೋಡಿದ ಪ್ರಕಾರ ಒಬ್ಬರು ದಲಿತ ಸಮುದಾಯಕ್ಕೆ ಸೇರಿದ್ದು, ಮತ್ತೊಬ್ಬರು ST ಸಮುದಾಯಕ್ಕೆ ಸೇರಿದ್ದು ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ದಲಿತ ಸಮುದಾಯದ ಸಂಘಟನೆಗಳು ಈಗ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾವೆ. ನಾವೆಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ಮತ್ತು ಸಪೋರ್ಟ್ ಆಗಿ ನಿಲ್ಲಕ್ಕೆ ನಾವು ಬದ್ಧರಾಗಿದ್ದೇವೆ. ಆದ್ರೆ ವಿರೋಧ ಪಕ್ಷದ ನಾಯಕರಾಗಿರ್ಲಿ ಅಥವಾ ಕಾಂಗ್ರೆಸ್ ನಾಯಕರು, JDS ನಾಯಕರು, BJP ನಾಯಕರು ತುಟಿ ಪಿಟಕ್ ಅಂತ ಇಲ್ಲ. ಕಾರಣ ಏನು ಅಂದ್ರೆ, ಈ ಪ್ರಕರಣದಲ್ಲಿ ನಾವೇನಾದ್ರೂ ಮಧ್ಯಪ್ರವೇಶ ಮಾಡಿ ಮಾತಾಡಿದ್ರೆ ನಮ್ಗೆ ಮುಂದಿನ ಚುನಾವಣೆಯಲ್ಲಿ ಈ ಜನಾಂಗದ ಮತಗಳು ಸಿಗೋದು ಕಷ್ಟ ಅನ್ನೋ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಹೊರತಾಗಿ ಆ ಮಕ್ಕಳಿಗೆ ನ್ಯಾಯ ಒದಗಿಸ್ಬೇಕು ಅನ್ನೋ ಮನೋಭಾವನೆ ಇಲ್ಲ ಅವರಲ್ಲಿ. ವೆಂಕಟೇಶ್ವರ, ಈಗ ಎಲ್ಲೋ ಉತ್ತರ ಪ್ರದೇಶದಲ್ಲೋ ಅಥವಾ ಗುಜರಾತ್ನಲ್ಲೋ ಅಥವಾ ಬೇರೆ ರಾಜ್ಯದಲ್ಲೋ ಯಾವುದೋ ಒಂದು ಪೋಕ್ಸೋ ಪ್ರಕರಣ ಆಯ್ತು ಅಂತಂದ್ರೆ ಇಲ್ಲಿ ಪ್ರತಿಭಟನೆಗಳು ಭುಗಿಲೇ ಹೇಳ್ತವೆ. ವಿಪಕ್ಷ ನಾಯಕರು CBI ವಹಿಸಿ ಅಂತೇಳಿ ಆಗ್ರಹಿಸೋದಕ್ಕೆ ಮುಂದಾಗ್ತಾರೆ, ರಸ್ತೆಗೆ ಇಳಿತಾರೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಎಲ್ಲೂ ಕಾಣಿಸ್ಕೊಳ್ಳೋದಕ್ಕೂ ಕೂಡ ಮುಂದಾಗ್ತಿಲ್ಲ. ಅಂದ್ರೆ ಏನಾಗ್ತಾ ಇದೆ? ಜನಸಾಮಾನ್ಯರಿಗೊಂದು ನ್ಯಾಯನ, ಪ್ರಭಾವಿಗಳಿಗೊಂದು ನ್ಯಾಯನ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇರೋದಲ್ಲ ವೆಂಕಟೇಶ್ ಅವರೇ, ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತ ಪ್ರತಿಯೊಬ್ಬ ಪ್ರತಿಭಟನಾಕಾರರ ಮಾತುಗಳು ಮುಖ್ಯ ಪಾತ್ರ ಇದೆ, ಹೋರಾಟಗಾರರದ್ದು ಕೂಡ ಮುಖ್ಯ ಪಾತ್ರ ಇದೆ. ಬೇರೆ ಬೇರೆ ವಿಚಾರಗಳಿಗೆ ಬೀದಿಗೆ ಹೋರಾಟ ಮಾಡ್ತಕ್ಕಂತ ಕುವೆಂಪು ಅವರಿಗೆ ಅವಮಾನ ಆಯ್ತು ಅಂತ ನಾನು ಸೇರಿದಂಗೆ ನಾವು ಬೀದಿಗೆ ಇಳಿದು ಹೋರಾಟ ಮಾಡಿದ್ವಿ. ನೂರಾರು ಜನ ಸೇರಿದ್ರು ಫ್ರೀಡಂ ಪಾರ್ಕ್ ಅಲ್ಲಿ. ಆದ್ರೆ ಈ ಪ್ರಕರಣ ಯಾರು ಕೂಡ ತುಟಿ ಬೀಸ್ತಾ ಇಲ್ಲ. ಅದಕ್ಕೆ ಹಲವಾರು ಸಂಘಟನೆಗಳು, ಅದು ದಲಿತ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಅಥವಾ ಬೇರೆ ವಿವಿಧ ರೀತಿಯ ಸಂಘಟನೆಗಳು, ಹೋರಾಟಗಾರರು ನಾಳೆ ದಿವಸ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಭಾಗವಹಿಸ್ತಾ ಇದ್ದೇನೆ. ಈ ವಿದ್ಯಾರ್ಥಿನಿಯರನ್ನ ದಲಿತ ವಿದ್ಯಾರ್ಥಿನಿ ಅನ್ನೋದನ್ನ ನಾವು ಮೊದಲು ನಿಲ್ಲಿಸ್ಬೇಕು. ವಿದ್ಯಾರ್ಥಿನಿ ಇದಾರಲ್ಲ, ನಮ್ಮ ಮನೆಯ ಮಗಳು. ಅವರು ಭೇಟಿ ಪಡಾವೋ ಭೇಟಿ ಬಚಾವೋ ಅಂತ ಏನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಘೋಷಣೆ ಇದೆ, ಅದನ್ನ
ಹಾಗಾಗಿ ನಾವೆಲ್ಲರೂ ಕೂಡ ಅದರಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕಾಗಿತ್ತು. ಆದ್ರೆ ಬಿಜೆಪಿಯ ನಾಯಕರು ನರೇಂದ್ರ ಮೋದಿಯವರ ಘೋಷಣೆಗೆ ಕಿಂಚಿತ್ತು ಕೂಡ ಬೆಲೆ ಕೊಡ್ತಾ ಇಲ್ಲ, ಕೌಡೆ ಕಾಸಿನ ಕಿಮ್ಮತ್ ಕೊಡ್ತಾ ಇಲ್ಲ. ಇವತ್ತು ವಿದ್ಯಾರ್ಥಿನಿ ಮಹಿಳೆ ಹೆಣ್ಣು ಮಕ್ಕಳಿಗಾಗಿರೋ ನೋವನ್ನ ಇಡೀ ಸರ್ಕಾರ ಬಂದು ನಿಂತು ಅವ್ರ ಮಹಿಳೆ ಆತ್ಮಸ್ಥೈರ್ಯ ತುಂಬಿಸಿ ಯಾರು ಆರೋಪಿ ಇದನ್ನ ಅವನ್ನ ಬಂಧನ ಮಾಡಿ ವಿಚಾರಣೆ ಮಾಡಿ ಸತ್ಯವನ್ನ ಹೊರಗೆ ತರುವಂತ ಪ್ರಯತ್ನ ಮಾಡಬೇಕಿತ್ತು. ಪ್ರಯತ್ನಕ್ಕೆ ಸರ್ಕಾರ ಕೂಡ ಸಂಪೂರ್ಣವಾಗಿ ಹಿಂದೆ ಹಾಕಿ ಆರೋಪಿಗೆ ಎಲ್ಲಾ ರೀತಿಯ ರಕ್ಷಣೆ ಕೊಡ್ತಾ ಇದ್ದಾರೆ. ಒಂದು ಉದಾಹರಣೆ ಹೇಳ್ತೀನಿ, ಮೊನ್ನೆ ಸ್ವಾಮೀಜಿ ಅವರು ಬೇರೆ ಊರಿಗೆ ಅಥವಾ ಬೇರೆ ಎಲ್ಲೋ ಹೋಗ್ಲಿಕ್ಕೆ ಮನೆ ಮರೆಸ್ಕೊಂಡು ಹೋಗ್ಲಿಕ್ಕೆನೆ ಪ್ರಯತ್ನ ಪಟ್ಟಿದ್ರು ಅನ್ನೋದು ಸಾರ್ವಜನಿಕ ವಲಯದ ಕೇಳ್ಬರ್ತಾ ಇದೆ. ಆವೇ ಎಸ್ ಪಿ ಮುಖಂಡತ್ವದಲ್ಲಿ ಅಲ್ಲಿ ಬಂಕಾಪುರದಲ್ಲಿ ಅವ್ರನ್ನ ಹಿಡಿತಾರೆ. ಹಿಡಿದ್ರ ಮೇಲೆ ಪೊಲೀಸ್ನವರು ಆರೋಪಿಯನ್ನ ಪೋಕ್ಸಾ ಕಾಯ್ದೆ ಇದೆ, ಈತ ಆರೋಪಿ ಅಂತ ಹಿಡಿದ ಮೇಲೆ ಬೇರವಾದವ್ರನ್ನ ಸ್ಟೇಷನ್ಗೆ ಕರ್ಕೊಂಡ್ ಬಂದು ಪ್ರಕ್ರಿಯೆಯನ್ನ ಕಾನೂನಿ ಚೌಕಟ್ಟಿನೊಳಗಡೆ ಮಾಡೋದ್ ಬಿಟ್ಟು ಅವರಿಗೆ ರಕ್ಷಣೆ ಕೊಟ್ಟು ಮಠ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಪೊಲೀಸ್ ವ್ಯವಸ್ಥೆ ವಿಫಲ ಆಗಿದೆ. ಡಿಜಿಪಿ ಪ್ರವೀಣ್ ಸೂದ್ ಮತ್ತು ಎಸ್ ಪಿ ಪರಶುರಾಮ್ ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಈ ಪ್ರಕರಣನ ನಾವು ಬಗೆಹರಿಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಗೆ ರಾಜಕೀಯ ಒತ್ತಡ ಇದೆ ಅಂತಾರೆ. ಬೇರೆ ವಿಚಾರಗಳಿಗೆ ಮಾತ್ರ ಇವರಿಗೆ ತನಿಖಾಧಿಕಾರಿಗೆ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇಲ್ಲ. ಈ ಪ್ರಕರಣ ಮಾತ್ರ ತನಿಖಾಧಿಕಾರಿ ಆ ದುಸ್ತಿಗಿರಿ ಮಾಡೋ ವಿವೇಚನೆಗೆ ಬಿಟ್ಟಿದ್ದು ಅಂತಾರೆ. ಏನ್ ಸ್ವಾಮಿ ನಿಮ್ಮ ವಿವೇಚನೆ, ಯಾರಿಗೆ ಹೇಳ್ತಾ ಇದ್ದೀರಾ? ನಿಜವಾಗ್ಲೂ ಕರ್ನಾಟಕದ ಜನರ ತಲೆ ತಗ್ಗಿಸುವಂತ ಒಂದು ದುರ್ಘಟನೆ ನಡೆದಿದೆ. ಅದು ನಡೆದಿದೆಯೋ ಇಲ್ಲೋ ಅನ್ನೋ ಪ್ರಕ್ರಿಯೆ ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಮಾಡ್ತಾ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ಬಸವರಾಜ್ ಎನ್ನುವರ ಮೇಲೆ ಷಡ್ಯಂತರ ಆರೋಪ ಇದೆ ಅಂತ ಹೇಳ್ತಾ ಇದ್ದಾರೆ. ಬಸವರಾಜು ನಿಜವಾಗ್ಲೂ ಷಡ್ಯಂತರ ಮಾಡಿ ಸ್ವಾಮೀಜಿನ ಸಿಕ್ಕಾಕ್ಸ್ಬೇಕು ಅನ್ನಂಗಿದ್ರೆ ಅದು ಕೂಡ ತನಿಖೆಯಾಗಿ ಬಸವರಾಜಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಬಸವರಾಜು ಷಡ್ಯಂತ್ರ ಮಾಡಿದ ಅಂದ ಮಾತ್ರಕ್ಕೆ ಆ ವಿದ್ಯಾರ್ಥಿನಿಯರು ಏನು ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಆ ಸ್ಟೇಟ್ಮೆಂಟ್ ನಾನಂತೂ ಸಂಪೂರ್ಣವಾಗಿ ನಂಬಬೇಕಾಗುತ್ತೆ. ಯಾಕಂದ್ರೆ ಇನ್ನೂ ಪ್ರೌಢಾವಸ್ಥೆಗೆ ಬರ್ತಕ್ಕಂತ ನಮ್ಮ ಮನೆ ಮಕ್ಕಳು ಮಟ್ಟಿಗೆ ಸುಳ್ಳೇಳುವಂತ ಶಕ್ತಿ ಮತ್ತು ಧೈರ್ಯ ಅವರಲ್ಲಿಲ್ಲ. ಸತ್ಯನ ಸ್ಪಷ್ಟವಾಗಿ ಹೇಳಿದ್ದಾರೆ.